ಇವತ್ತು ಬಿಜೆಪಿ ಹೈ ವೋಲ್ಟೇಜ್ ಕೋರ್ ಕಮಿಟಿ ಸಭೆ ನಡೆಯೋದಿದೆ. ಆರ್ಎಸ್ಎಸ್ ಬಿಜೆಪಿ ಸಂಧಾನದ ಬಳಿಕ ಮೊದಲ ಮೀಟಿಂಗ್ ಇದು. ಭಿನ್ನಮತ ಶಮನ ಆಗಿದೆಯಾ? ಪಕ್ಷ ಸಂಘಟನೆ ಬೈ ಎಲೆಕ್ಷನ್ನೇ ಅಜೆಂಡಾನ? ಬಿಜೆಪಿ ಬಂಡಾಯದ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಯಾಗುವ ಸಾಧ್ಯತೆ ಇದೆ. ಆರ್ಎಸ್ಎಸ್ ಸಂಧಾನದ ಬಳಿಕವೂ ವಿಜಯೇಂದ್ರ ಬಗ್ಗೆ ಜಾರಕಿಹೊಳಿ ಮಾತನಾಡಿದ್ದಾರೆ. ನಾಯಕರ ಬಂಡಾಯಕ್ಕೆ ಮುಲಾಮು ಹಚ್ಚುವ ಬಗ್ಗೆ ಚರ್ಚೆ. ಮೂರು ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಇದೆ. ಕೆಲವು ಜಿಲ್ಲಾ ಅಧ್ಯಕ್ಷರ ಬದಲಾವಣೆ ಮಾಡೋ ಬಗ್ಗೆಯೂ ಚರ್ಚೆಯಾಗ್ತಾ ಇದೆ. ಪ್ರಶಾಂತ್, ಸೆಪ್ಟೆಂಬರ್ 12ಕ್ಕೆ ಆರ್ಎಸ್ಎಸ್ ಒಂದು ಪ್ರಯತ್ನ ನಡೆಸಿತ್ತು ಬಂಡಾಯ ಶಮನ ಮಾಡೋದು, ಆದರೆ ಆಗಿದೆಯೋ ಇಲ್ಲವೋ ಈಗ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಸ್ಪೆಷಲಿ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಬಗ್ಗೆನೂ ಚರ್ಚೆ ಆಗುತ್ತೆ. ಆರ್ಎಸ್ಎಸ್ನ ಕರ್ನಾಟಕದ ಹಿರಿಯರು ವಿಜಯೇಂದ್ರ, ಯತ್ನಾಳ್ ಸೇರಿದಂತೆ ಎಲ್ಲ ಬಣಗಳ 40 ಜನರನ್ನು ಕರೆದು ಸುದೀರ್ಘ ಮೂರೂವರೆ ಗಂಟೆವರೆಗೆ ಸಭೆ ನಡೀತು, ಚರ್ಚೆ ನಡೀತು. ಒಂದು ರೀತಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ನಾನು ಅಭಿಪ್ರಾಯಗಳಂತ ಹೇಳಿದರೆ ಅದು ಸ್ವಲ್ಪ ಅಂಡರ್ ಸ್ಟೇಟ್ಮೆಂಟ್ ಆಗುತ್ತೆ, ತಮ್ಮ ತಮ್ಮ ಸಿಟ್ಟನ್ನು, ಅಸಮಾಧಾನವನ್ನು, ಬೇಗುದಿಯನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಟ್ಟರು. ಆದರೆ ಅದರಲ್ಲಿ ಏನೂ ಪರಿಹಾರ ಅಂತಕ್ಕಂಥದ್ದಾಗಿಲ್ಲ. ಅದೇನಾಗಿದೆ, ಜಗಳ ಉಲ್ಬಣ ಆಗಿ ಅಂದರೆ ಅವ್ರವ್ರ ಬಗ್ಗೆಗಿನ ಅಭಿಪ್ರಾಯಗಳನ್ನು ಅವ್ರವ್ರ ಮುಖಕ್ಕೆ ಹೇಳುವಂಥ ಆಗಿದೆ, ಔಟ್ಬಸ್ಟ್ ಆಗಿದೆ. ಅದಾದಮೇಲೆ ಇವತ್ತು ಕೋರ್ ಕಮಿಟಿ ಸಭೆ ಮೊದಲ ಬಾರಿ ನಡೀತಾ ಇದೆ. ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಪ್ರಮುಖವಾಗಿ ಅಜೆಂಡಾ ಇರತಕ್ಕಂಥದ್ದು ಮೂರು ಕ್ಷೇತ್ರಗಳ ಉಪಚುನಾವಣೆಗಳಿಗೆ ಅಭ್ಯರ್ಥಿ ಯಾರು, ಮೂರು ಹೆಸರುಗಳನ್ನು ದಿಲ್ಲಿಗೆ ಕಳಿಸ್ಬೇಕು. ಇನ್ನೊಂದು ಪ್ರಮುಖವಾಗಿ ವಿಧಾನ ಪರಿಷತ್ತಿನ ಒಂದು ಕ್ಷೇತ್ರ ಇದೆ, ಕೋಟಾ ಶ್ರೀನಿವಾಸ ಪೂಜಾರಿ ತೆರವುಗೊಳಿಸಿರ್ತಕ್ಕಂಥ ಒಂದು ಕ್ಷೇತ್ರ ಏನಿದೆ ಅದಕ್ಕೆ ಅಭ್ಯರ್ಥಿಯನ್ನು ನೇಮಿಸಬೇಕು. ನಳಿನ್ ಕುಮಾರ್ ಕಟೀಲು ಅಲ್ಲಿ ಬಹಳ ಸ್ಟ್ರಾಂಗ್ ಸ್ಪರ್ಧಿಯಾಗಿದ್ದಾರೆ. ನಳಿನ್ ಕುಮಾರ್ ಕಟೀಲು ಕೊಡೋದು ಬೇಡ ಅಂತಕ್ಕಂಥದ್ದು ಅಲ್ಲಿನ ಅನೇಕ ನಾಯಕರ ಮನಸ್ಸಿನಲ್ಲಿದೆ. ಯಾಕಂದರೆ ಅದೇ ನಳಿನ್ ಕುಮಾರ್ ಕಟೀಲಿಗೂ ಸಂಸದ ಕ್ಷೇತ್ರಕ್ಕೆ ಯಾಕೆ ಟಿಕೆಟ್ ಕೊಡಲಿಲ್ಲ, ಈಗ ಯಾಕೆ ಕೊಡಬೇಕು ಅಂತಕ್ಕಂಥದ್ದು. ಬಂಟ ಬಿಲ್ಲವ ಜಗಳದಲ್ಲಿ ಇನ್ನೊಮ್ಮೆ ಬೀಳಬೇಕು, ಯಾಕಂದರೆ ಬಿಲ್ಲವರ ಸೀಟ್ ಅದು, ಅದನ್ನು ತೆಗೆದು ಬಂಟ್ರಿಗೆ ಕೊಟ್ಟರೆ ಮತ್ತೊಮ್ಮೆ ಬಂಟ ಬಿಲ್ಲವ ಶುರು ಆಗುತ್ತೆ. ಅದು ಬೇಕಾ ಅಥವಾ ಬಂಟ ಬಿಲ್ಲವ ಹೊರತುಪಡಿಸಿದ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕಾ? ಯಾಕಂದರೆ ಈಗ ನೋಡಿ, ಬಿಲ್ಲವ ಅಂದ ತಕ್ಷಣ ಸತೀಶ್ ಕುಂಪ್ಲ ಹೆಸರು ಬರುತ್ತೆ, ಮಂಗಳೂರು ಜಿಲ್ಲಾ ಬಿಜೆಪಿ ಅಧ್ಯಕ್ಷ. ವಿಕಾಸ್ ಪುತ್ತೂರು, ಇವರು ಕೂಡ ಅನೇಕ ಹೆಸರುಗಳು ಓಡಾಡ್ತಾ ಇವೆ. ಆಮೇಲೆ ನಳಿನ್ ಕುಮಾರ್ ಕಟೀಲು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಅದಾದಮೇಲೆ ಪ್ರಮೋದ್ ಮಧ್ವರಾಜ್ ಹೆಸರು ಬಹಳ, ಯಾಕಂದರೆ ಅವ್ರಿಗೆ ಲೋಕಸಭಾ ಟಿಕೆಟು ಕೊಡಲಿಲ್ಲ, ವಿಧಾನಸಭಾ ಟಿಕೆಟು ಕೊಡಲಿಲ್ಲ, ಅವರು ಕಾಂಗ್ರೆಸ್ನಿಂದ ಬಂದಿದ್ದಾರೆ, ಆರ್ಎಸ್ಎಸ್ ಜೊತೆ ಭಾಳ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಂಡಿದ್ದಾರೆ. ಹೀಗಾಗಿ ಪ್ರಮೋದ್ ಮಧ್ವರಾಜ್ ಹೆಸರು ಕೂಡ, ಒಂದು ವೇಳೆ ಬಂಟ ಬಿಲ್ಲವ ಇರಲಿಲ್ಲ ಅಂದರೆ ಪ್ರಮೋದ್ ಮಧ್ವರಾಜರ ಹೆಸರು ಕೂಡ ಒಪ್ಪಿಗೆ ಕೊಡುವ ಸಾಧ್ಯತೆಗಳು. ಬಹುಶಃ ಇವತ್ತು ನನಗನ್ಸುತ್ತೆ ವಿಧಾನ ಪರಿಷತ್ತಿನ ಕ್ಷೇತ್ರ ಮಾತ್ರ ಮೂರು ಹೆಸರುಗಳು ಫೈನಲ್ ಆಗಿ ದಿಲ್ಲಿಗೆ ಹೋಗ್ಬೋದು. ಉಪಚುನಾವಣೆಗಳಿಗೆ ಸಂಬಂಧಪಟ್ಟಂತೆ ಬೊಮ್ಮಾಯಿಯವರು ಊರಲ್ಲಿಲ್ಲ. ಓಕೆ, ಬಸವರಾಜ್ ಬೊಮ್ಮಾಯಿ ಇಸ್ ಇನ್ ಲಂಡನ್, ಅವರ ಮಗಳ ಅಡ್ಮಿಷನ್ಗೇನೋ ಹೋಗಿದ್ದಾರೆ. ಆ ಕಾರಣದಿಂದ ಅವ್ರು ಬರೋದು 24ಕ್ಕೆ. ಅವ್ರು ಬರದೆ ಶಿಗ್ಗಾಂಗ್ ಅಭ್ಯರ್ಥಿ ಯಾರು ಅಂತಕ್ಕಂಥದ್ದು ಫೈನಲ್ ಆಗುತ್ತೆ ಅಂತ ನನಗನ್ಸಲ್ಲ. ಯಾಕಂದರೆ ಮೂರು ಹೆಸರುಗಳನ್ನು ಕಳಿಸ್ಬೇಕಾದರೂ ಕೂಡ ಬೊಮ್ಮಾಯಿ ಬಂದಮೇಲೆ ಆಗಬಹುದು. ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತಿನ ಸಂದರ್ಭದಲ್ಲಿ ಜೆ ಡಿ ಎಸ್ ಜೊತೆ ಒಂದು ಅಧಿಕೃತವಾಗಿರ್ತಕ್ಕಂಥ ಹೈಕಮಾಂಡ್ನ ಮಾತುಕತೆ ಆಗಿದೆ, ಕರ್ನಾಟಕದ ನಾಯಕರ ಮಾತುಕತೆ ಅಲ್ಲ, ಹೈಕಮಾಂಡ್ ಜೊತೆ ಮಾತುಕತೆ ಆಗದೆ ನೀವು ಚನ್ನಪಟ್ಟಣಕ್ಕೆ ಬಿ ಜೆ ಪಿ ಹೆಸರನ್ನು ಕಳಿಸಿದ್ರೆ ಅದೊಂದು ವ್ಯತಿರಿಕ್ತ ಪರಿಣಾಮ ಉಂಟಾಗ್ಬೋದು. ಆ ಕಾರಣದಿಂದ ಕೂಡ ಇವತ್ತು ಇವತ್ತೊಂದು ಚರ್ಚೆ ಆಗಬಹುದು ಅಂತ ಅನಿಸುತ್ತೆ. ಯಾರು ಅಭ್ಯರ್ಥಿ ಆಗ್ಬೋದು, ಪೊಲಿಟಿಕಲ್ ಸಿಚುವೇಶನ್ ಏನು, ಮೂಡಾದಲ್ಲಿ ನಾಳೆ ಹೈಕೋರ್ಟ್ ತೀರ್ಪು ಬಂದರೆ ಏನಾಗ್ಬೋದು, ವಾಟ್ ಬಿ ಜೆ ಪಿ ಶುಡ್ ಡು. ಯಾಕಂದರೆ ಆರ್ ಎಸ್ ಎಸ್ ನಡೆಸಿರ್ತಕ್ಕಂಥ ಸಭೆಯಲ್ಲಿ ಏನು ಡಿಸೈಡ್ ಆಗಿತ್ತು, ಕೋರ್ ಕಮಿಟಿಯಲ್ಲಿ ಏನೂ ಚರ್ಚೆ ಆಗಲ್ಲ, ಏನೂ ನಿರ್ಣಯ ಆಗಲ್ಲ. ಹಾಗಾಗಿ ವಿಜಯೇಂದ್ರ ಇವತ್ತು ಕೋರ್ ಕಮಿಟಿ ಕರೆದು ಒಂದು ಕಡೆ ಉಪಚುನಾವಣೆಗಳ ಅಭ್ಯರ್ಥಿಗಳು, ಇನ್ನೊಂದು ಕಡೆ ಪೊಲಿಟಿಕಲ್ ಸಿಚುವೇಶನ್ ಏನು, ಪೊಲಿಟಿಕಲಿ ಏನು ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಪಡೆಯಲಿದ್ದಾರೆ ಅಂತ ಅನಿಸುತ್ತೆ. ಆ್ಯಕ್ಚುಲಿ ವಿಜಯೇಂದ್ರ ಅಧ್ಯಕ್ಷರಾದ್ಮೇಲೆ ಕೋರ್ ಕಮಿಟಿ ಹೊಸದಾಗಿ ರಚನೆ ಆಗಬೇಕು. ಈಗ ಹಳೆ ಕೋರ್ ಕಮಿಟಿಯಲ್ಲಿ ಯಾರಿದ್ದಾರೆ, ಯಡಿಯೂರಪ್ಪನವರಿದ್ದರು, ಈಶ್ವರಪ್ಪನವರಿದ್ದರು, ಸದಾನಂದಗೌಡರಿದ್ದರು, ಮೂವರು ಪೊಲಿಟಿಕಲಿ ಇವತ್ತೇನು ಭಾಳ ಆ್ಯಕ್ಟಿವ್ ಇಲ್ಲ. ಜಗದೀಶ್ ಶೆಟ್ಟರು ಹೊರಗಡೆ ಹೋದರು, ಮತ್ತು ಒಳಗಡೆ ಬಂದರು, ಲಕ್ಷ್ಮಣ್ ಸವದಿ ಹೊರಗಡೆ ಹೋಗ್ಬಿಟ್ರು, ಅಶ್ವಥ್ ನಾರಾಯಣ್ ಇದ್ದಾರೆ, ಅಶೋಕ್ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ. ಬಟ್ ಈಗಿನ ಪರಿಸ್ಥಿತಿಗೆ ತಕ್ಕಂತೆ ಹೊಸ ನಾಯಕರನ್ನು ಕೋರ್ ಕಮಿಟಿಯಲ್ಲಿ ಆ್ಯಕ್ಚುಲಿ ಸೇರಿಸ್ಬೇಕು.
ಅದು ಸೇರಿಸದ ಹೊರತು ಕೋರ್ ಕಮಿಟಿಗೂ ಕೂಡ ಬಹಳಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ನನಗೆ ಅನ್ಸಲ್ಲ. ದೇ ಹ್ಯಾವ್ ಟು ರಿವ್ಯಾಂಪ್, ದೇ ಹ್ಯಾವ್ ಟು ರಿಆರ್ಗನೈಸ್ ದ ಕೋರ್ ಕಮಿಟಿ ಆಲ್ಸೋ. ಇದು ಯಾವುದು ಬಿಜೆಪಿ ಜನಕ್ಕೆ ಬೇಡ ಅಂತ ಅನ್ನಿಸ್ತಿದೆ ಸದ್ಯದ ಮಟ್ಟಿಗೆ, ಅಂದರೆ ಯಾರ್ ದೇ ಆರ್ ಫೋಕಸಿಂಗ್ ಆನ್ ಇಟ್, ಅಥವಾ ಅಯ್ಯೋ ಇವಾಗ ಹೆಂಗೆ ನಡೀತಿದೆಯೋ ಹಂಗೆ ನಡ್ಕೊಂಡು ಹೋದ್ರೆ ಬೇಡ ಅಂತಲ್ಲ. ಅವನು ಅಲ್ಲಿ ಏನಾಗಿದೆ ಕರ್ನಾಟಕದ ಬಿಜೆಪಿಯಲ್ಲಿ, ನಿಮ್ಗೆ ಯಾವತ್ತೂ ಹಿಂಗೆ ಮನೆಯಲ್ಲಿ ನಾಲ್ಕು ನಿರ್ಣಯ ಕೇಂದ್ರಗಳಿದ್ದರೆ, ಪವರ್ ಸೆಂಟರ್ಸ್ ಅಂತ ಅದನ್ನು ಕರೀತಾರೆ, ಆ ನಾಲ್ಕು ಪವರ್ ಸೆಂಟರ್ಸ್ಗಳು ಪದೇ ಪದೇ ತಿಕ್ಕಾಟ ಮಾಡ್ತಾರೆ. ಇವರು ನಿರ್ಣಯ ತೆಗೆದುಕೊಂಡ್ರೆ ಅವರೊಪ್ಪಲ್ಲ, ಅವ್ರ ನಿರ್ಣಯ ತೊಗೊಂಡ್ರೆ ಇವರೊಪ್ಪಲ್ಲ. ಇದಕ್ಕೆ ದಾಯಾದಿ ಕಲಹ, ಯಾದವಿ ಕಲಹ ಅನ್ನೋದು. ಇಲ್ಲೇನಾಗಿದೆ, ಒಂದು ಪವರ್ ಸೆಂಟರ್ ಇಲ್ಲ ಕರ್ನಾಟಕದ ಬಿಜೆಪಿಯಲ್ಲಿ. ಹಿಂದೊಂದಿತ್ತು, ಯಡಿಯೂರಪ್ಪನವ್ರದ್ದೊಂದು ಪವರ್ ಸೆಂಟರ್ ಇತ್ತು, ಭಾಳ ಅಂದರೆ ಅದನ್ನು ಅನಂತಕುಮಾರ್ ವಿರೋಧಿಸ್ತಾ ಇದ್ದರು. ಈಗ ಹಾಗಲ್ಲ ರೀ, ಈಗ ಎಷ್ಟು ಬಣ ಇವೆ ನೋಡಿ ನೀವು. ವಿಜಯೇಂದ್ರದೊಂದು ಬಣ ಇದೆ, ಬೆಂಗಳೂರು ಅಶೋಕ್ದೊಂದು ಬಣ ಇದೆ, ಅಶ್ವಥ್ ನಾರಾಯಣದೊಂದು ಬಣ ಇದೆ, ಯತ್ನಾಳರು ಜಾರಕಿಹೊಳಿದೊಂದು ಬಣ ಇದೆ, ಈಗ ಅರವಿಂದ್ ಲಿಂಬಾವಳಿ ಆ್ಯಕ್ಟಿವ್ ಆಗಿದ್ದಾರೆ, ಸುನೀಲ್ ಕುಮಾರ್ ಸಿಟಿ ರವಿ. ಇದೊಂದು ಅಂದರೆ ಬಿ ಜೆ ಪಿಯಲ್ಲಿ ಸಕ್ರಿಯರಾಗಿದ್ದು ಅಸಮಾಧಾನಿತಗೊಂಡಿರ್ತಕ್ಕಂಥ ಇನ್ನೊಂದು ಬಣ ಇದೆ. ಯಾರ ನಾಯಕತ್ವ ಯಾರೂ ಒಪ್ತಾ ಇಲ್ಲ. ಓಕೆ, ಹಾಗಿರುವಾಗ ನೀವು, ನನಗನ್ಸುತ್ತೆ ಈ ಸಿಂಗಲ್ ಕಮಾಂಡ್ ಇದ್ದಾಗ ಮಾತ್ರ ಪಾರ್ಟಿಗಳು ಸೇನೆಗಳು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಆರ್ಗನೈಸೇಷನ್ಸ್ನಲ್ಲೂ ಸಿಂಗಲ್ ಕಮಾಂಡ್ ಇರಬೇಕಾಗತ್ತೆ. ಇಲ್ಲೇನಿದೆ, ಮಲ್ಟಿ ಕಮಾಂಡ್ ಇವೆ. ಮಲ್ಟಿ ಕಮಾಂಡ್ಗಳಲ್ಲಿ ಒಂದು ಕಡೆ ಆರ್ ಎಸ್ ಎಸ್ ಜಗ್ಗತ್ತೆ, ಇನ್ನೊಂದು ಕಡೆ ಬಿ ಜೆ ಪಿ ಹೈಕಮಾಂಡ್ ಜಗ್ಗತ್ತೆ. ಇದಕ್ಕೆ ಪರಿಹಾರ ಏನು ಅಂತ, ಅದು ಮುಖ್ಯ ಪ್ರಶ್ನೆ. ಎಸ್, ಓಕೆ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಎತ್ತಿಗೆ ಎತ್ತಿ ಏರಿಗೇಳಿತು, ಕೋಣ ನೀರಿಗೇಳಿತು ಅಂತ. ಪರಿಸ್ಥಿತಿ ಹಿಂಗೆ ಮುಂದುವರೆದ್ರೆ ಮುಂದೇನು ಅನ್ನೋದು, ಇಲ್ಲಿ ಎಷ್ಟು ಎತ್ತುಗಳು ಎಷ್ಟು ಕೋಣಗಳು, ನಾಟ್ ಸಿಂಗಲ್ ಎತ್ತು ಸಿಂಗಲ್ ಕೋಣ. ದೇಶದಾದ್ಯಂತ ಸಂಚಲನ ಸೃಷ್ಟಿಸಿರೋ ತಿರುಪತಿ ಕಲಬೆರಕೆ ಲಡ್ಡು. ತಿರುಪತಿ ಪಾವಿತ್ರತೆ ಕಾಪಾಡೋದಕ್ಕೆ ಟಿಟಿಡಿ ಹರಸಾಹಸ ಪಡ್ತಾ ಇದೆ. ತಿರುಮಲ ದೇವಸ್ಥಾನ ಶುದ್ಧೀಕರಣಕ್ಕೆ ನಿರ್ಧಾರ ಕೈಗೊಂಡಿದ್ದಾರೆ. ದೇಗುಲ ಶುದ್ಧೀಕರಣಕ್ಕೆ ಇವತ್ತು ಶಾಂತಿ ಹೋಮ ನಡೆಯುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಹೋಮ ಆರಂಭ ಆಗಿದೆ. 10 ಗಂಟೆವರೆಗೂ ಶುದ್ಧೀಕರಣ ಕಾರ್ಯ ನಡೆಯುತ್ತೆ. ಈ ಯಾಗದಲ್ಲಿ ವೇದ ವಿದ್ವಾಂಸರು ಋತ್ವಿಕರು ಭಾಗಿಯಾಗ್ತಾರೆ. ಬಂಗಾರು ಬಾವಿ, ಯಾಗಶಾಲೆ, ವೆಂಕಟೇಶ್ವರ ದೇಗುಲದಲ್ಲಿ ಯಾಗ ನಡೆಸಲಾಗ್ತಾ ಇದೆ. ಬೆಳಗ್ಗೆ 6 ಗಂಟೆಯಿಂದ ಶುರುವಾಗಿದ್ದು 10 ಗಂಟೆವರೆಗೂ ಈ ಯಾಗ ನಡೆಯುತ್ತೆ. ಆಗಮ ಶಾಸ್ತ್ರಜ್ಞರ ಸಲಹೆ ಮೇರೆಗೆ ಶಾಂತಿ ಹೋಮ ಆಯೋಜನೆ ಮಾಡಿದ್ದಾರೆ. 3 ಹೋಮ ಕುಂಡಗಳನ್ನು ರಚಿಸಿ ಶಾಂತಿ ಹೋಮ ನಡೆಸ್ತಾ ಇದ್ದಾರೆ. ಲಡ್ಡುವಿಗೆ ಪ್ರಾಣಿ ಕೊಬ್ಬು ಬಳಕೆ ಬೆನ್ನಲ್ಲೇ ಭಕ್ತರಲ್ಲೂ ಒಂದು ಆತಂಕ ಶುರುವಾಗಿತ್ತು. ವಿಶ್ವದಾದ್ಯಂತ ತಿರುಪತಿ ತಿರುಮಲದ ಭಕ್ತರ ಸಂಖ್ಯೆ ಕೋಟ್ಯಾಂತರ ಸಂಖ್ಯೆಯಲ್ಲಿದೆ. ತಿರುಪತಿ ಲಡ್ಡು ವಿಶ್ವದಲ್ಲೇ ಪ್ರಸಿದ್ಧ ಪ್ರಸಾದವಾಗಿತ್ತು. ಆದರೆ ಈಗ ಭಕ್ತರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಆತಂಕ ದೂರ ಮಾಡೋದಕ್ಕೆ, ಪಾವಿತ್ರತೆಯನ್ನು ಕಾಪಾಡೋದಕ್ಕೆ ಬೆಳಗ್ಗೆ 6 ಗಂಟೆಯಿಂದಲೂ ಕೂಡ ಯಾಗ ನೆರವೇರ್ತಾ ಇದೆ. 10 ಗಂಟೆವರೆಗೂ ನಡೀತಾ ಇರುತ್ತೆ. 308 ವರ್ಷಗಳ ಇತಿಹಾಸದ ತಿರುಪತಿ ಲಡ್ಡು 1715ರಲ್ಲಿ ಮೊದಲನೇ ಬಾರಿಗೆ ತಿರುಪತಿ ತಿಮ್ಮಪ್ಪನಿಗೆ ಲಡ್ಡು ನೈವೇದ್ಯವಾಗಿ ಇಡಲಾಗಿತ್ತು. ಲಡ್ಡು ಕೌಂಟರ್ ಶುದ್ಧೀಕರಣ ನಡೀತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ఓం నమో వెంకటేశాయ. తిరుమల క్షేత్రంలో ఇటీవల నెయ్యిలో కొంత కల్తీ జరిగిందని ఆ విషయాన్ని అధికారులందరూ కూడా తెలుసుకొని ల్యాబ్కు పంపించడం, ఆ ల్యాబ్కు పంపించిన రిపోర్ట్లో కొన్ని పదార్థాలంతా నెయ్యిలో కలిసి ఉన్నాయి, దోషభూయిష్టమైన పదార్థాలు ఆ నెయ్యిలో ఉన్నాయని తెలిసిన దానివల్ల ప్రత్యేకంగా ఈ శాంతి హోమాన్ని, పంచగవ్య ప్రోక్షణని, వాస్తు పర్యవేక్షణని ఈరోజు వైభవంగా నిర్వహించడానికి ఆగమ సలహా మండలి సూచనతోటి
మేమందరం నిర్ణయించుకొని ఈ కార్యక్రమాన్ని నిర్వహించడం జరుగుతోంది. ఈ కార్యక్రమం వల్ల మనము నెయ్యి వాడిన ప్రదేశాల్లో అంతా కూడా ఇతర సామగ్రిలో పరికరాల్లో అంతా కూడా శుద్ధి అయ్యే కార్యక్రమాన్ని ఇప్పుడు వాస్తుతోటి పంచగవ్య ప్రోక్షంతో వైభవంగా నిర్వహించడం జరిగింది. ఈ యొక్క దోషమంతా కూడా ఎక్కువ కాలం ఉండకుండా ఇక్కడతోటి పరిపూర్ణమైపోతుంది. ಶುದ್ಧೀಕರಣ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡಿದ್ರು. ಏನಾಗ್ತಾ ಇದೆ ತಿರುಪತಿಯಲ್ಲಿ, ಪೂಜೆ ಪುನಸ್ಕಾರ ಹೇಗೆ ನಡೀತಾ ಇದೆ ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ತಿರುಪತಿಯಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರವಿಕುಮಾರ್ ಲೈವ್ನಲ್ಲಿದ್ದಾರೆ. ಪ್ರಶಾಂತ್, ರವಿಕುಮಾರ್, ಒಂದು ಪೊಲಿಟಿಕಲ್ ಕಾಂಟ್ರವರ್ಸಿ ಅಂತೂ ಆಗಿದೆ. ಅಂದರೆ ಈಗ ಜಗನ್ರನ್ನ ಒಂದು ರೀತಿ ಕಾರ್ನರ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಟಿ ಡಿ ಪಿ ಮಾಡಿದೆ. ಆದರೆ ಅಲ್ಲಿ ಬಂದಿರತಕ್ಕಂಥ ಸಾಮಾನ್ಯ ಭಕ್ತರು ಇದ್ರ ಬಗ್ಗೆ ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ? ಯಾಕಂದರೆ ಅನೇಕ ಬಾರಿ ಬರೀ ಪೊಲಿಟಿಕಲ್ ಕಾಂಟ್ರವರ್ಸಿ ಆಗಿಬಿಡುತ್ತೆ, ಜನರಿಗೆ ಜನರು ಅದ್ರ ಬಗ್ಗೆ ಏನಂತ ಚರ್ಚೆ ಮಾಡ್ತಾ ಇದ್ದಾರೆ. ಖಂಡಿತ ನಾತು ಸರ್. ಅಂದರೆ ಏನು, ತಿರುಪತಿಯ ಲಡ್ಡುನಲ್ಲಿ ಪ್ರಾಣಿಗಳ ಒಂದು ಕೊಬ್ಬು ಕಲಬೆರಕೆಯಾಗಿದೆ ಎಂಬ ವಿಷಯ ಒಂದು ರೀತಿ ಭಕ್ತರಲ್ಲಿ ಒಂದಷ್ಟು ಕೆಲ ಆತಂಕವನ್ನು ಮೂಡಿದ್ರೂ ಇದು ಇಡೀ ಆಂಧ್ರ ಪ್ರದೇಶದಲ್ಲಿ ಒಂದು ಪೊಲಿಟಿಕಲ್ ಇಶ್ಯೂ ಆಗಿ ಚರ್ಚೆಗೆ ಗ್ರಾಸವಾಗಿರೋದಂತೂ ನಿಜ. ಆದರೆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬರ್ತಾ ಇರುವಂಥ ಒಂದು ಭಕ್ತರಲ್ಲಿ ಒಂದಷ್ಟು ಜನ ಭಕ್ತರು ಈ ರೀತಿ ಮಾಡಿದ್ದು ಸರಿಯಿಲ್ಲ ಅಂತ ಹೇಳ್ತಿದ್ರೆ, ಮತ್ತೊಂದಷ್ಟು ಜನ ಪ್ರಸಾದದಲ್ಲಿ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಪ್ರಸಾದವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಕಲಬೆರಕೆ ಆಗಿದೆ ಎಂಬ ವಿಚಾರವನ್ನು ದೃಢಪಟ್ಟಿದೆ ಎಂಬ ಒಂದು ಮಾಹಿತಿ ಮೇರೆಗೆ ಎಚ್ಚೆತ್ತುಕೊಂಡಿರುವಂಥ ಒಂದು ಟಿ ಟಿ ಡಿ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳ ವರ್ಗ ಒಂದು ಭಕ್ತರಲ್ಲಿ ಒಂದು ನಂಬಿಕೆಯನ್ನು ವಿಶ್ವಾಸವನ್ನು ಮೂಡಿಸುವ ನಿಟ್ಟಿನಲ್ಲಿ ಇವತ್ತು ಶಾಂತಿ ಹೋಮವನ್ನು ಮಾಡಲಾಗ್ತಿದೆ. ಬೆಳಗ್ಗೆ 6 ರಿಂದ 10 ಗಂಟೆವರೆಗೂ ಕೂಡ ಏನು ಈ ಹೋಮ ವಿಶೇಷವಾಗಿ ನಡೆಯಲಿದೆ. ಈಗಾಗಲೇ ಏನು ತುಪ್ಪದಲ್ಲಿ, ಅಂದರೆ ಲಡ್ಡುಗೆ ಬಳಸುವ ತುಪ್ಪದಲ್ಲಿ ಈ ರೀತಿ ಕಲಬೆರಕೆ ಆಗಿದೆ ಅನ್ನೋ ಕಾರಣಕ್ಕೆ ಈ ದೇವಸ್ಥಾನದಲ್ಲಿರುವಂಥ ಏನು ವಿಶೇಷವಾಗಿ ಈ ಒಂದು ಶಾಂತಿ ಹೋಮಕ್ಕೆ ಬಂದಿರುವಂಥ ಆಗಮಿಕ ಶಾಸ್ತ್ರಜ್ಞರು ಜೊತೆಗೆ ಬೇರೆ ಬೇರೆ ಪುರೋಹಿತರ ವರ್ಗದವರು ಏನಿದ್ದಾರೆ ಇವರೆಲ್ಲ ಕೂಡ ಏನು ನೀವು ಸುವರ್ಣ ನ್ಯೂಸ್ ವಿಸಲ್ಸ್ನಲ್ಲಿ ನೋಡ್ತಾ ಇದ್ರಿ, ಅಂದರೆ ಲಡ್ಡು ತಯಾರಿಕಾ ಒಂದು ಮಾಡುವಂಥ ಒಂದು ಜಾಗಕ್ಕೆ ಹೋಗಿ ಅಲ್ಲಿ ಸಂಪ್ರೋಕ್ಷಣ ಒಂದು ವಿಧಿವಿಧಾನಗಳನ್ನು ಕೂಡ ಮಾಡಿದ್ರು. ಅಂದರೆ ಈ ರೀತಿಯಾದಂಥ ಒಂದು ಪ್ರಕ್ರಿಯೆ ಮಾಡಿದ್ರೆ ಏನು ಆ ಕಲಬೆರಕೆ ಆಗಿತ್ತು, ಒಂದು ಒಂದಷ್ಟು ಅಶುದ್ಧಿ ಆಗಿತ್ತು, ಅವೆಲ್ಲ ಶುದ್ಧವಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಈಗಷ್ಟೇ ಪ್ರಧಾನ ಅರ್ಚಕರು ದೀಕ್ಷಿತ್ರವರು ಕೂಡ ಮಾಹಿತಿಯನ್ನು ಕೊಟ್ಟರು. ಅಂದರೆ ಎಲ್ಲೋ ಒಂದು ಕಡೆ ಏನು ಭಕ್ತರಲ್ಲಿ ಒಂದು ನಂಬಿಕೆಯನ್ನು ವಿಶ್ವಾಸವನ್ನು ಮೂಡಿಸುವ ಒಂದು ಸಲುವಾಗಿಯೇ ಈ ಒಂದು ಕಾರ್ಯಗಳನ್ನು ಮಾಡ್ತಿದ್ದೀವಿ ಅಂತಂದರು. ತಾವು ಹೇಳಿದಾಗೆ ಎಲ್ಲೋ ಒಂದು ಕಡೆ ಇದು ಒಂದು ಈಗ ಆಂಧ್ರ ಪ್ರದೇಶದಲ್ಲಿ ರಾಜಕೀಯ ದಾಳವಾಗಿಯೇ ಸಾಕಷ್ಟು ಚರ್ಚೆಯಾಗ್ತಿದೆ. ಒಂದು ರೀತಿ ಜಗನ್ ಅವರು ಇದು ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಯಾವುದೇ ರೀತಿ ಆಗ್ತಾ ಇಲ್ಲ. ರವಿ ರವಿ, ಆಡಳಿತವಾದಂಥ ಸರ್ಕಾರ ನಮ್ಮ ಮೇಲೆ ಇಲ್ಲಸಲ್ಲದ ಆರೋಪವನ್ನು. ರವಿ, ಈಗ ಮತ್ತೆ ಕೆ ಎಂ ಎಫ್ನ ತುಪ್ಪದ ಆರ್ಡರನ್ನು ಕೊಡಲಾಗಿದೆ, ಟೇಸ್ಟ್ ಬದಲಾಗಿದೆ. ಯಾಕಂದ್ರೆ ನಾನು ತಿರುಪತಿಗೆ ಹೋಗಿಲ್ಲ, ಭಾವನಾನು ಒಂದು 6 ತಿಂಗಳ ಹಿಂದೆ ನೀವು ಹೋಗಿದ್ರಿ, ಅದೇನು ಟೇಸ್ಟ್ ಬದಲಾಗಿತ್ತ ನಿಜಕ್ಕೂ? ಅಂದ್ರೆ ಕ್ವಾಲಿಟಿಯಲ್ಲಿ ಬದಲಾವಣೆ ಆಗಿರೋದನ್ನ ಗಮನಿಸಬಹುದಿತ್ತು. ಖಂಡಿತ ನಾತು ಸರ್. ಅಂದ್ರೆ ನಾವು ಒಂದಷ್ಟು ಒಂದಷ್ಟು ರವಿ ಒಂದ್ ನಿಮಿಷ ರವಿ ಜಸ್ಟ್ ಎ ಮಿನಿಟ್. ಕ್ವಾಲಿಟಿಯಲ್ಲಿ ಬದಲಾವಣೆ ಆಗಿದ್ದು ಕಣ್ಣಿಗೆ ರಾಚುತ್ತಿತ್ತು. ಅಂಡ್ ಮೊನ್ನೆ ಮೊನ್ನೆ ನಮ್ಮ ತುಪ್ಪದ ಘಮ ಎಲ್ಲ ಬರ್ತಿರ್ಲಿಲ್ಲ. ಈಗ ಮೊನ್ನೆ ತಂದಿದ್ದ ಲಡ್ಡುವಿನಲ್ಲಿ ಬದಲಾವಣೆ ಆಗಿರೋದನ್ನು ಕೂಡ ಗಮನಿಸಬಹುದು. ಮೊನ್ನೆ ನಮ್ಮ ಆಫೀಸ್ನ ಒಬ್ಬರು ಕಲೀಗ್ ತಂದಿದ್ರು, ಅದರಲ್ಲಿ ಸ್ವಲ್ಪ ಬದಲಾವಣೆ, ಅಂದರೆ ಟೇಸ್ಟ್ ಬದಲಾಗಿದ್ದನ್ನು ಗಮನಿಸಬಹುದಾಗಿತ್ತು. ಆ್ಯಂಡ್ ತುಂಬ ಜನ ಅದನ್ನು ಹೇಳಿದ್ದಾರೆ ಕೂಡ. ಈಗ ಕೆ ಎಂ ಎಫ್ ರವಿ, ಕೆ ಎಂ ಎಫ್ನ ತುಪ್ಪವನ್ನು ಮರು ಆರ್ಡರ್ ಕೊಟ್ಟಿದೆ ಟಿ ಟಿ ಡಿ. ಈಗ ಅದರ ಟೇಸ್ಟ್ ಬದಲಾಗಿದೆಯಾ? ಜನ ಮತ್ತೆ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಶುರು ಮಾಡಿದಾರ ಏನು? ಖಂಡಿತ ನಾತು ಸರ್. ಅಂದರೆ ನಿನ್ನೆ ಒಂದು ಇ ಒ ಅವರೇ ಇದನ್ನು ಸ್ಪಷ್ಟವಾಗಿ ಹೇಳಿದರು. ದೇಶದಲ್ಲಿ ಅತ್ಯಂತ ನಂಬಿಕೆಯ ಬ್ರ್ಯಾಂಡು ಇರುವಂಥ ತುಪ್ಪ ಅಂದರೆ ಅದು ನಂದಿನಿ ತುಪ್ಪ. ಅಂಥ ನಂದಿನಿ ತುಪ್ಪವನ್ನೇ ಈಗ ನಾವು ಮತ್ತೆ ಒಂದು ತಿರುಪತಿಯ ಲಡ್ಡುಗಳಿಗೆ ಅತಿ ಹೆಚ್ಚು ಬಳಸ್ಕೊಳ್ಳೋದಕ್ಕೆ ನಾವು ಮುಂದಾಗ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ಜೊತೆಗೆ ನಾವು ಒಂದಷ್ಟು ಜನ ಭಕ್ತರನ್ನು ನಿನ್ನೆ ಲಡ್ಡು ಕೇಂದ್ರಕ್ಕೆ ಖುದ್ದು ತೆರಳಿ ಅಲ್ಲೇ ಒಂದಷ್ಟು ರಿಯಾಲಿಟಿ ಚೆಕ್ಕನ್ನು ಮಾಡುವಂಥ ಸಂದರ್ಭದಲ್ಲೂ ಕೂಡ ಭಕ್ತರು ಒಂದು ಆಂಧ್ರ ಪ್ರದೇಶದಾಗಿರ್ಬೋದು, ಕನ್ನಡಿಗರಾಗಿರ್ಬೋದು, ಎಲ್ಲರೂ ಕೂಡ
ಕೂಡ ಹೇಳಿದ್ರು. ಅಂದರೆ ಈಗ ಸಿಗ್ತಾ ಇರುವಂಥ ಲಡ್ಡು ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟ್ ಆಗಿದೆ, ಜೊತೆಗೆ ನಮಗೆ ಒಂದಷ್ಟು ನಂಬಿಕೆ ಇದೆ, ನಂದಿನಿ ತುಪ್ಪವನ್ನು ಬಳಸಿ ಮಾಡೋದ್ರಿಂದ ಇದು ಯಾವುದೇ ರೀತಿಯಾದಂಥ ಕಲಬೆರಕೆ ಆಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದು ಭಕ್ತರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಜೊತೆಗೆ TTDಯ ಅಧಿಕಾರಿ ವರ್ಗ ಕೂಡ ಇದನ್ನೇ ಸ್ಪಷ್ಟಪಡಿಸ್ತಿದೆ, ದೇಶದಲ್ಲಿ ಅತ್ಯಂತ ಹೆಚ್ಚು ಒಂದು ಶುದ್ಧತೆಯನ್ನು ಪಡೆದಿರುವಂಥ ಒಂದು ಬ್ರ್ಯಾಂಡ್ ಇರುವಂಥ ಒಂದು ತುಪ್ಪದಲ್ಲಿ ನಂದಿನಿ ಕೂಡ ಅಂತ. ಹೀಗಾಗಿ ತಿರುಪತಿಗೆ ಈಗ ಮೊದಲಿಗಿಂತ ಹೆಚ್ಚಾಗಿ ಡಿಮ್ಯಾಂಡ್ ಕೊಟ್ಟಿದ್ದಾರೆ. ಅಂದರೆ ನಮಗೆ ಹೆಚ್ಚಾಗಿ ತುಪ್ಪವನ್ನೇ ನಾವು ಆಂಧ್ರದಲ್ಲಿ ರವಿ ಆಂಧ್ರದಲ್ಲಿ ಜಗನ್ ರೆಡ್ಡಿ ವಿಧಾನಸಭಾ ಚುನಾವಣೆಯನ್ನು ಸೋತ ನಂತರ ಚಂದ್ರಬಾಬು ನಾಯ್ಡು ಈ ತಿರುಪತಿ ಲಡ್ಡುವನ್ನು ಇಟ್ಕೊಂಡು ಏನು ಜಗನ್ ಮೇಲೆ ಅಟ್ಯಾಕನ್ನು ಮಾಡಿದರು ಅದು ಇನ್ನಷ್ಟು ಜಗನ್ರನ್ನು ಕುಗ್ಗಿಸಿದೆ ಅಂತ ಅನಿಸುತ್ತೆ. ಬಟ್ ಆ್ಯಕ್ಚುಲಿ ಏನು ಅಂದರೆ ಬರೀ KMF ಬದಲಿಗೆ ಚೆನ್ನೈನ ಕಾಂಟ್ರಾಕ್ಟ್ ಬದಲಾಯಿಸಿದ್ದು ಕಾರಣ ಆಯಿತು ಅಂತ ಜನ ಮಾತಾಡ್ಕೊಳ್ತಿದ್ದಾರಾ? ಪ್ರಶಾಂತ್, ಒಂದು ಸಣ್ಣ ಸಣ್ಣ ವಿಷಯ, ನಾನು ತಿರುಪತಿಗೆ ಹೋದಾಗ ಈ ಹಿಂದೆ ಇದ್ದ ವ್ಯವಸ್ಥೆಗೂ ಈಗ ನಾವು ಹೋದಾಗಿದ್ದ ವ್ಯವಸ್ಥೆಗೂ ವ್ಯತ್ಯಾಸವನ್ನು ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ಈ ಕೆಲವೊಂದು ಸೆಲ್ಲಾರ್ಗಳ ಥರ ಮಾಡಿರ್ತಾರೆ, ಅಂದರೆ ಒಂದಷ್ಟು ಜನ ಅಲ್ಲಿ ವೇಟ್ ಮಾಡೋದಕ್ಕೆ ವೇಟಿಂಗ್ ರೂಮ್ಗಳನ್ನು ತುಂಬ ದೊಡ್ಡ ವೇಟಿಂಗ್ ರೂಮ್ಗಳನ್ನು ಮಾಡಿರ್ತಾರೆ. ಯೂಶ್ವಲಿ ತಿರುಪತಿಗೆ ಹೋದವರಿಗೆ ಅನ್ನಪ್ರಸಾದದ ಪ್ರಾಬ್ಲಮ್ಮೇ ಇರ್ತಿರಲಿಲ್ಲ, ಸೇವೆ ಅಂತ ಮಾಡಿಕೊಂಡು ಬರ್ತಾ ಇರ್ತಾಯಿದ್ರು. ಅಂದರೆ ಜನನೇ ಬಂದು ಸೇವೆ ಅಂತ ಹೇಳಿ ಅನ್ನಪ್ರಸಾದಗಳನ್ನು ಕೊಡ್ತಾಯಿದ್ರು. ಆದರೆ TTDಯಲ್ಲಿ ನಾನು ಈ ಬಾರಿ ಗಮನಿಸಿದ್ದು, ಅಂದರೆ ಕಳೆದ ಒಂದು 6-7 ತಿಂಗಳ ಹಿಂದೆ ಗಮನಿಸಿದ್ದು, ಸರಿಯಾದ ವ್ಯವಸ್ಥೆನೇ ಇರಲಿಲ್ಲ. ಅಲ್ಲಿ ಏಜಾದವ್ರು ಇರ್ತಾರೆ, 80-70 ವರ್ಷದವ್ರನ್ನ ಎತ್ಕೊಂಡು ಬಂದಿರ್ತಾರೆ, ವೇಟಿಂಗ್ ರೂಮಲ್ಲಿ ವೇಟ್ ಮಾಡಿಸ್ತಿರ್ತಾರೆ, ಅಥವಾ 60 ವರ್ಷದವ್ರು ಬಂದಿರ್ತಾರೆ, ಡಯಾಬಿಟಿಕ್ ಇರ್ತಾರೆ. ಹೆಂಗೆ ಅಂದರೆ ಒಂದು 400-500 ಜನಗಳು ಇದ್ದ ಒಂದು ಆ ಸೆಲ್ಲಾರ್ನಲ್ಲಿ ಅಥವಾ ಆ ವೇಟಿಂಗ್ ಹಾಲ್ನಲ್ಲಿ ಒಂದು 100 ಜನರಿಗೆ ಅಥವಾ 150 ಜನರಿಗೆ ಅನ್ನಪ್ರಸಾದ ತಂದು ಹಂಚ್ಬಿಟ್ಟು ಹೊರಟೋಗ್ತಿದ್ರು. ಅವರೆಲ್ಲ 4 ಅವರ್ ಕಾಯಬೇಕಿತ್ತು, 4-5 ಅವರ್ಗಳು ಅಲ್ಲೇ ಆ ವೇಟಿಂಗ್ ರೂಮ್ನಲ್ಲಿ ಕಾಯಬೇಕಾಗಿತ್ತು. ಕಿಟಕಿಯಿಂದ ಬಿಸ್ಕೆಟ್ಗಳನ್ನು ಕದ್ದು ತೊಗೊಂಬಂದು ಕೊಡೋರು ಎಕ್ಸ್ಟ್ರಾ ದುಡ್ಡಿಗೆ, ಅದಕ್ಕೆ ಮುಗಿಬಿಡೋರು ಜನ. ಅವರಿಗೂ ಸರಿಯಾಗಿ ಸಿಗ್ತಿರಲಿಲ್ಲ, ಅವ್ರಿಗೆ ವ್ಯಾಪಾರ ಆಗ್ತಿತ್ತ ಸಣ್ಣ ಪುಟ್ಟ, ಅದು ಕಿಟಕಿಯಲ್ಲಿ ಬಂದು ಕದ್ದು ಕೊಟ್ಟು ಹೋಗೋರು ಬಿಟ್ಟರೆ. ನಾನು ಈ ಹಿಂದೆ ಬಹಳಷ್ಟು ಬಾರಿ ತಿರುಪತಿಗೆ ಹೋಗಿದ್ದಾಗ ಅನ್ನಪ್ರಸಾದಕ್ಕೆ ಸಮಸ್ಯೆ ಆಗ್ತಿರಲಿಲ್ಲ, ನೀವು ವೇಟಿಂಗ್ ರೂಮಲ್ಲಿ ಇದ್ದಾಗಲೂ ಕೂಡ. ಆಮೇಲೆ ತಂದು ಕೊಟ್ಟು ಮುಗಿದೋಯ್ತು ಅಂತ ಹೊರಟೋಗೋರು ವಾಪಸ್ ತರ್ತಿರಲಿಲ್ಲ. ಏನು ದೊನ್ನೆಗಳಲ್ಲಿ ಅದನ್ನು ಏನು ಕೊಡ್ತಾ ಇದ್ರಲ್ಲ ಪ್ಲೇಟ್ ಬದಲಿಗೆ ದೊನ್ನೆಗಳು ಯೂಸ್ ಆ್ಯಂಡ್ ಥ್ರೋಗೆ, ಅದುಗಳನ್ನು ಸರಿಯಾಗಿ ತರ್ತಿರಲಿಲ್ಲ. ಒತ್ತಾಡೋರು ಜನ ಗುಂಪು ಕಟ್ಕೊಂಡು ಆ ಗ್ರಿಲ್ಗಳ ಮೇಲೆ ನಿಂತ್ಕೊಂಡು ಪ್ರಸಾದ ತೊಗೊಳ್ಳೋದು. ನಾನು ಕಳೆದ ಬಾರಿ ಹೋಗಿದ್ದ ತಿರುಪತಿಯ ದರ್ಶನ ಇತ್ತಲ್ಲ ನನಗೆ, ಐ ವಾಸ್ ನಾಟ್ ಅಟ್ ಆಲ್ ಹ್ಯಾಪಿ. ನಮ್ಮ ತಂದೆಯೂ ಅದನ್ನೇ ಹೇಳ್ತಾ ಇದ್ರು, ಫಾರ್ ದ ಫಸ್ಟ್ ಟೈಮ್ ತಿರುಪತಿಯಲ್ಲಿ ಹಿಂಗಿದ್ದೊಂದು ಅವ್ಯವಸ್ಥೆ ನಾವು ನೋಡಿದ್ವಿ ಅಂತ. ಇದ್ರ ಹಿಂದೆಯೂ ನಾವು ತಿರುಪತಿಗೆ ಹೋಗಿದ್ದೀವಿ, ಬಹಳ ನೀಟಿತ್ತು. ಪ್ರಶಾಂತ್, ಒಂದಂತೂ ಅರ್ಥ ಮಾಡ್ಕೊಳ್ಬೇಕು, ಒಂದು ವ್ಯವಸ್ಥೆನ ಎಷ್ಟು ಮಟ್ಟಿಗೆ ಹಾಳು ಮಾಡಿದ್ರು ಅನ್ನೋದು ನನಗಂತೂ ಅರ್ಥ ಆಗಿತ್ತು. ಕ್ಲೆನ್ಲಿನೆಸ್ಸಲ್ಲೂ ಕೂಡ ಸ್ವಲ್ಪ ಬದಲಾವಣೆಗಳಾಗಿತ್ತು. ನಾನು ಜಗನ್ ರೆಡ್ಡಿ ಸರ್ಕಾರ ಇದ್ದಾಗ ಸಾರಿ ಟು ಇಂಟ್ರೋಡ್ ವಾಟ್ ಎವರ್ ಐ ಹ್ಯಾವ್ ಸೀನ್ ತಿರುಪತಿಯಲ್ಲಿ ನಾನು ನೋಡಿ. ಕೊನೆಯ ಪ್ರಶ್ನೆ, ಪೊಲಿಟಿಕಲಿ ಜಗನ್ಗೆ ಇದೊಂದು ಸೆಟ್ ಬ್ಯಾಕ್ ಆಗತ್ತಾ, ಜಗನ್ ಪಾರ್ಟಿಗೆ ಜಗನ್ಗೆ? ಖಂಡಿತ ನಾಥು ಸರ್, ಅಂದರೆ ತಾವು ಗಮನಿಸ್ಬೋದು ಅಂದರೆ TDP ಮತ್ತು ಜನಸೇನಾ ಮೈತ್ರಿ ಸರ್ಕಾರ ಬರ್ತಿದ್ದಂಗೆ ಚಂದ್ರಬಾಬು ನಾಯ್ಡು ಅವರು ಮೊಟ್ಟ ಮೊದಲ ಬಾರಿ ತೆಗೆದುಕೊಂಡ ನಿರ್ಧಾರ ಅಂತಂದರೆ ಅದು ತಿರುಪತಿ ದೇವಸ್ಥಾನದ ಇಶ್ಯೂನೇ ತೊಗೊಂಡ್ರು. ಅಂದರೆ 60 ವರ್ಷ ಮೇಲ್ಪಟ್ಟಂಥವರಿಗೆ ವಿಶೇಷವಾದಂಥ ಒಂದು ಕ್ಯೂ ಸಿಸ್ಟಮನ್ನು ಮಾಡುವಂಥ ವ್ಯವಸ್ಥೆ ಮಾಡಿದ್ರು. ಅದರ ಜೊತೆಗೆ ಈಗ ಮತ್ತೆ ಈ ಜಗನ್ಮೋಹನ್ ರೆಡ್ಡಿ ಅವರ ಅವಧಿಯಲ್ಲಿ ಈ ರೀತಿಯಾದಂಥ ಒಂದು ಪ್ರಾಣಿಗಳ ಕೊಬ್ಬು ಕಲಬೆರಕೆ ಆಗಿದೆ, ಒಂದು ಆ ನಿಟ್ಟಿನಲ್ಲಿ ಸಾಕಷ್ಟು ಸೆಟ್ಬ್ಯಾಕ್ ಆಗ್ತದೆ ಜಗನ್ಮೋಹನ್ಗೆ ಅನ್ನೋ ವಿಚಾರ ಚರ್ಚೆ ಮಾಡ್ತಿದ್ರು. ಆದರೆ ಇದನ್ನ ಜಗನ್ಮೋಹನ್ ರೆಡ್ಡಿ ಅವರು ಕೂಡ ತಳ್ಳಾಗ್ತಾ ಇದ್ರು. ಅಂದ್ರೆ ಏನು ಈ ಸರ್ಕಾರ ಕೊಟ್ಟಿರುವ 6 ಬೇಡಿಕೆಗಳು, ವಿಶ್ವ ಜನರಿಗೆ ಕೊಟ್ಟಿರುವಂತಹ ಒಂದು ನಿರೀಕ್ಷೆಗಳಿಗೆ ಕೆಲಸ ಮಾಡದೆ ಈ ರೀತಿ ಡೈವರ್ಷನ್ ಮಾಡೋದಕ್ಕೆ ಇವೆಲ್ಲ ಮಾಡ್ತಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಜಗನ್ ಕೂಡ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಮುಂದಾಗ್ತಾ ಇದೆ ಅಂತ ಹೇಳ್ಬೋದು. ಓಕೆ ರವಿ, ಥ್ಯಾಂಕ್ ಯು ವೆರಿ ಮಚ್. ನೀವು ಅಲ್ಲಿಂದ ಬರುವಾಗ ಸ್ವಲ್ಪ ಪ್ರಸಾದ ತೆಗೆದುಕೊಂಡು ಬನ್ನಿ, ನಾವು ಸ್ವಲ್ಪ ಪ್ರಸಾದ ತೆಗೆದುಕೊಳ್ಳೋಣ. ಥ್ಯಾಂಕ್ ಯು ರವಿ ಮಾಹಿತಿಗಾಗಿ. ದೆಹಲಿಯ ಶ್ರದ್ಧಾ ಮೀರಿಸಿದೆ ಬೆಂಗಳೂರಿನ ಮರ್ಡರ್, ಇನ್ನೂ ಬಯಲಾಗ್ತಾ ಇಲ್ಲ ಮಹಾಲಕ್ಷ್ಮಿ ಮರ್ಡರ್ ಸೀಕ್ರೆಟ್. 50 ಪೀಸ್ ಮಾಡಿ ಆ ಹಂತಕ ಫ್ರಿಡ್ಜ್ನಲ್ಲಿ ದೇಹದ ಭಾಗಗಳನ್ನು ಇರಿಸಿದ್ದ ಮಹಾಲಕ್ಷ್ಮಿ, ತಲೆಯನ್ನೇ 3 ಹೋಳಾಗಿ ಮಾಡಿದ್ದ ಆ ಕಿರಾತಕ. ಸಿಂಗಲ್ ಡೋರ್ ಫ್ರಿಡ್ಜ್ನ 3 ರ್ಯಾಕ್ಗಳಲ್ಲಿ ಈ 50 ಪೀಸ್ಗಳನ್ನು ಇಟ್ಟಿದ್ದ. ಅಕ್ರಮ ಸಂಬಂಧಕ್ಕೆ ಬಲಿಯಾದ್ಲ ಮಹಾಲಕ್ಷ್ಮಿ ಅನ್ನೋದು ಸದ್ಯದ ಪ್ರಶ್ನೆ. ಉತ್ತರಾಖಂಡ್ ಮೂಲದ ಅಶ್ರಫ್ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಮಹಾಲಕ್ಷ್ಮಿ ಪತಿ ಹೇಮಂತ್ ದಾಸ್.
ನನ್ನ ಹೆಂಡತಿ ಜೊತೆ ಅಶ್ರಫ್ಗೆ ಸಂಬಂಧ ಇತ್ತು, ಇಬ್ಬರೂ ನನ್ನ ಕೈಯಲ್ಲಿ ಸಿಕ್ಕಾಕೊಂಡಿದ್ರು. ಅಶ್ರಫ್ ವಿರುದ್ಧ ಮಹಾಲಕ್ಷ್ಮಿ ಪತಿ ಈ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅನುಮಾನ ಅಂದ್ರೆ ಇವರು ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು, ಅಶ್ರಫ್ ಅವ್ರ ಮೇಲೆ ನಾವು ನೆಲವಂಗ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾವು ಒಂದ್ಸತಿ. ಕಂಪ್ಲೇಂಟ್ ಅಂದ್ಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ. ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ. ಇವಾಗ ಕರೆಂಟ್ ಸಿಚುವೇಶನಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಅವಾಗ ಎಲ್ಲ ನಾವು ಟ್ರ್ಯಾಕ್ ಮಾಡಿದ್ದೀನಿ ಯಾರ ಜೊತೆ ಮಾತಾಡ್ತಾ ಇರೋದು ಏನಿಲ್ಲ, ಅವಾಗ ನಂಗೆ ಗೊತ್ತಾಯ್ತು. ಇವಾಗ ಗೊತ್ತಿಲ್ಲ. ಉತ್ತರಾಖಂಡ್ ಅಶ್ರಫ್ ಯಾರು, ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರೆ ಅಂತ ಹೇಳಿ ಅಂದರೆ ಸ್ವಲ್ಪ ಸಿಕ್ತು ನನಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್. ಡೌಟ್ ಅಲ್ಲ ನಮಗೆ, ಕಟಿಂಗ್ ಶಾಪ್ ಒನ್ ಮನ ಅಂದ್ರೆ ಇವರು ಅಶ್ರಫ್ ಅಂತ ಒಬ್ರು ಹುಡುಗ ಇದ್ರು, ಅಶ್ರಫ್ ಅವ್ರ ಮೇಲೆ ನಾವು ನೆಲವಂಗ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಒಂದ್ಸತಿ. ಕಂಪ್ಲೇಂಟ್ ಅಂದ್ಮೇಲೆ ಅವರು ಬೆಂಗಳೂರಲ್ಲಿ ಬರಬಾರ್ದು ಅಂತ ಆಗಿದೆ. ಅವ್ರು ಇಲ್ಲಿಂದ ಬೇರೆ ಇಲ್ಲಿ ಹೋಗಿದ್ರೆ ನನಗೆ ಗೊತ್ತಿಲ್ಲ. ಇವಾಗ ಕರೆಂಟ್ ಸಿಚುವೇಶನ್ ಅಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರ ಹತ್ರ ನನಗೆ ಕಾಂಟ್ಯಾಕ್ಟ್ ಇಲ್ಲ. ಅವಾಗ ಎಲ್ಲ ಪ್ರಶಾಂತಿ ವಿಕೃತತೆ ಐ ಡೋಂಟ್ ನೋ ಹೆಂಗೂ ಸಾಧ್ಯ ಅಂತ. ನಾನು ಒಂದು ಎರಡು ದಿನಗಳ ಹಿಂದೆ ಅಷ್ಟೇ ಈಗ ಒಂದು ಸೆಕ್ಟರ್ 36 ಅಂತ ಒಂದು ಇದು ಬಂದಿದೆ ಓ ಟಿ ಟಿಯಲ್ಲಿ, ನಿತಾರಿ ಹತ್ಯಾಕಾಂಡದ ಬಗ್ಗೆಗಿನ ಒಂದು ಪಿಕ್ಚರ್. ಅದರಲ್ಲಿ ಆತನಿಗೆ ಈ ನರಮಾಂಸದ ರುಚಿ ಎತ್ತಿಬಿಟ್ಟಿರುತ್ತೆ. 17 ಮರ್ಡರ್ಗಳನ್ನು ಮಾಡಿರ್ತಾನೆ ಆತ ಮತ್ತು ಆತನ ಮಾಲೀಕ ಸೇರಿ ಬಿಡಿ ಆ ಪ್ರಕರಣ ಶ್ರದ್ಧಾವಾಕರ್. ಅಂದರೆ ನೀವು ಮರ್ಡರೇ ಅಮಾನುಷ, ಅದಾದಮೇಲೆ ಹ್ಯೂಮನ್ ಬಾಡಿಯನ್ನು ಕಟ್ ಮಾಡಿ ಫ್ರಿಡ್ಜ್ನಲ್ಲಿಡ್ತಕ್ಕಂಥ ಪ್ರಕರಣಗಳು ಬೆಳಕಿಗೆ ಬರ್ತಿರ್ತಕ್ಕಂಥದ್ದು, ಮನುಷ್ಯ ದಿನದಿಂದ ದಿನಕ್ಕೆ ಎಷ್ಟು ಕ್ರೂರಿ ಆಗ್ತಿದ್ದಾನೆ ಅನ್ನೋದರ ಸಂಕೇತ. ಹಿಂದೆಲ್ಲ ನಾವು ಪುರಾಣಗಳಲ್ಲಿ ಕೇಳ್ತಾ ಇದ್ವಿ ರಾಕ್ಷಸರಂತ ಯಾರೋ ಇರ್ತಾಯಿದ್ರು, ಅವರು ಮನುಷ್ಯ ಮಾಂಸ ಭಕ್ಷಣೆಯನ್ನು ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಈ ರೀತಿ ನಾನು ಆ ಜಾಗಕ್ಕೆ ಹೋಗಿದ್ದೆ ಭಾವನ ಮೊನ್ನೆ, ಅದು ನಡೆದ ಮೇಲೆ ಇಲ್ಲೇ ಇದೆ ಅದು ಶೇಷಾದ್ರಿಪುರಮ್ನಲ್ಲಿ ವಿನಾಯಕ ನಗರ ಅಂತಿದ್ದಲ್ಲ ಅಲ್ಲಿದೆ. ಆ ಹೆಣ್ಮಗಳು ಒಬ್ಬಳೇ ಇರ್ತಿದ್ಲು ಅಲ್ಲಿ, ಅವಳು ಬೆಳಗ್ಗೆ 9 ಹೋಗ್ತಿದ್ಲು ರಾತ್ರಿ 10 ಬರ್ತಿದ್ಲು, ಇಲ್ಲಿ ಯಾವುದೋ ಮಾಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಗಂಡ ಮತ್ತು ಮಗುವನ್ನು ನೆಲಮಂಗಲದಲ್ಲಿ ಬಿಟ್ಟಿದ್ರು, ಮಗು ಕೂಡ ಜೊತೆಗಿರ್ತಿರಲಿಲ್ಲ. 10-15 ದಿನ ಇವಳು ಕಂಡೇ ಇಲ್ಲ. ಇವತ್ತು ಮಹಾನಗರಗಳಲ್ಲಿ ಹಾಗೆ ಇದೆ ಅಲ್ರಿ, ಅಕ್ಕಪಕ್ಕ ಜನ 10-15 ದಿನ ಒಂದು ತಿಂಗಳು ಕಾಣಲಿಲ್ಲ ಅಂದರೂ ಯಾರೂ ಇಲ್ಲ. ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಗಲ್ಲಿ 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 ಇದೆ ಅದು, ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವಳು ಈ ಅಮ್ಮ ಫಸ್ಟ್ ಫ್ಲೋರ್ನಲ್ಲಿ ಇರ್ತಾ ಇಲ್ಲ. ಆಮೇಲೆ ಅವರು ಸಂಬಂಧಿಕರನ್ನು ಕರೆಸಿ ಮನೆ ಬೀಗ ಓಡಿಸಿದಾಗ ಫ್ರಿಜ್ಜಲ್ಲಿ 19-20 ಪೀಸ್ ಹ್ಯೂಮನ್ ಬಾಡಿ ಕಟ್ ಮಾಡಿ ಅಂತ ಇಟ್ಟಿದ್ದ. ಅಂದರೆ ನಾನು ಕ್ರೂರತೆಯನ್ನು ಇದೆಲ್ಲ ಇದರ ಅರ್ಥ ಏನು, ಮನುಷ್ಯ ಎಷ್ಟು ಕ್ರೂರಿ ಆಗ್ತಿದ್ದಾನೆ ಅಂತಕ್ಕಂಥದ್ದು ನೋಡಿ. ಈಗ ಸಂಬಂಧಗಳನ್ನು ಇಟ್ಕೊಂಡ್ರು ಇದೇನು ಹೊಸ್ತಲ್ಲ, ಆದರೆ ಯಾರಿಗೆ ಮರ್ಡರ್ ಮಾಡಿದಾರೋ ಅಂತಕ್ಕಂಥದ್ದು ತನಿಖೆಯಿಂದ ಬಯಲಾಗಬೇಕು. ಅವ್ರು ಗಂಡ ಹೇಳ್ತಿದ್ದಾನೆ, ಅವ್ನ ಗಂಡ ಬೇರೆಯೇ ಇರ್ತಿದ್ರು, ಗಂಡ ಹೇಳ್ತಿದ್ದಾನೆ ಅಶ್ರಫ್ ಅಂತ ಒಬ್ಬ ಹುಡುಗ ಬೆಳಿಗ್ಗೆ ಪಿಕಪ್ಪು ಡ್ರಾಪ್ ಆ ಹುಡುಗನೇ ಮಾಡ್ತಿದ್ದ. ಆ ಹುಡುಗ ಕಳೆದ 20 ದಿನಗಳಿಂದ ಇಲ್ಲ ಅವ್ನು ಬೆಂಗಳೂರಲ್ಲಿ. ಯಾರು ಮಾಡಿದಾರೋ ಅಂತಕ್ಕಂಥದ್ದು ಬಿಡಿ, ಅದೊಂದು ಸಣ್ಣ ಇದು, ಆದರೆ ಯಾವ ರೀತಿಯಲ್ಲಿ ಇದನ್ನು ಮರ್ಡರ್ ಮಾಡಿದಾರಲ್ಲ, ಇದು ಓ ಟಿ ಟಿಯ ಪ್ರಭಾವ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆಯೋ ಅಥವಾ ಈ ರೀತಿಯ ಘಟನೆಗಳಿಂದಾಗಿ ಓ ಟಿ ಟಿಯಲ್ಲಿ ಆ ರೀತಿ ಫಿಲ್ಮ್ಗಳು ಬರ್ತಾ ಇವೋ ಗೊತ್ತಿಲ್ಲ, ಬಟ್ ಒಂದಕ್ಕೊಂದು ಸಂಬಂಧ ಅಂತ ತಾಳೆ ಹಾಕಿ ನೋಡ್ಬೋದು. ಬಟ್ ದಿಸ್ ಇಸ್ ಕೇರಿ ಪ್ರಶಾಂತ್, ಅಂದರೆ ಸಮಾಜ ಯಾವ ಕಡೆ ಹೋಗ್ತಾ ಇದೆ ಅಂತ. ಈಗಷ್ಟೇ ನಾನೊಂದು ನಮ್ಮ ಸ್ಕ್ರಾಲ್ನಲ್ಲಿ ಒಂದು ಸ್ಟೋರಿ ನೋಡ್ತಾ ಇದ್ದೆ, ಆ್ಯಸಿಡ್ ಅಟ್ಯಾಕ್ ಒಬ್ಬ ಯುವಕನ ಮೇಲೆ ಅಂತ. ಅಂದರೆ ಒಬ್ಬ ವ್ಯಕ್ತಿಯ ವಿರುದ್ಧ ಇರೋ ಸಿಟ್ಟನ್ನು ಆ್ಯಸಿಡ್ ಅಟ್ಯಾಕು, ಈ ರೀತಿ ಬಾಡಿಗಳನ್ನು ಕತ್ತರಿಸೋದು, ಕೊಂದೇ ಬಿಡೋದು, ಬರ್ಬರವಾಗಿ ಕೊಂದೇ ಬಿಡೋದು, ಹೆಂಗಿತ್ತು ಅಂದರೆ ಮನುಷ್ಯನ ಜೀವಕ್ಕೂ ಬೆಲೆ ಇಲ್ಲ, ಸಂಬಂಧಗಳಿಗೂ ಬೆಲೆ ಇಲ್ಲ ನೋಡಿಯಲ್ಲ. ಹೀಗೆ ಇದನ್ನು ಯಾರು ಮಾಡಿರ್ಲಿಕ್ಕೆ ಸಾಧ್ಯ? ಯಾರು ಅವಳ ಜೊತೆ ಪ್ರೀತಿಯಿಂದನೇ ದ್ವೇಷ ಬರುತ್ತೆ, ಅದರ್ವೈಸ್ ಯಾರು ಸುಮ್ಮನೆ ಅವಳ ಹತ್ರ ಏನು ದುಡ್ಡಿರಲಿಲ್ಲ
ಪದಪಾಯಾರೋ ಕಳ್ಳರು ಬಂದ್ರು, ಆಮೇಲೆ ಅಷ್ಟು ಪೀಸ್ಗಳನ್ನ ಯಾಕೆ ಮಾಡ್ತಾರೆ ಅವರು, ಅರ್ಥ ಯಾರೋ ಹತ್ತಿರದವರೇ ಮಾಡಿದ್ದಾರೆ ಅಂತಕ್ಕಂಥದ್ದು. ಇಬ್ಬರೇ ಸಸ್ಪೆಕ್ಟ್ ಇರೋದು ಒಂದು ಗಂಡನ ಮೇಲೆ, ಒಂದು ಪ್ರಿಯಕರನ ಮೇಲೆ. ಗಂಡ ಓಪನ್ಲಿ ಬಂದು ಹೇಳ್ತಿದ್ದಾನೆ, ನಾನು ಅಲ್ಲಿರಲೇ ಇಲ್ಲ, ನಾನು ನೆಲಮಂಗಲದಲ್ಲಿ ನನ್ನ ಮಗನ ಜೊತೆ ಇದ್ದೆ ಅಂತಕ್ಕಂಥದ್ದು. ಸೊ ಈಗ ಆ ಅಶ್ರಫ್ ಅಂತಕ್ಕಂಥ ಹುಡುಗನ ಮೇಲೆ ಅನುಮಾನ ಇದೆ, ಆತ ಪರಾರಿಯಾಗಿದ್ದಾನೆ. ನನಗನ್ಸತ್ತೆ ನೋಡಿ, ಇಂಥ ಘಟನೆಗಳು ನೂರೆಂಟು ನಡೀತವೆ, ಆದರೆ ಈ ರೀತಿ ಪೀಸ್ಗಳನ್ನು ಮಾಡಿ ಫ್ರಿಡ್ಜ್ನಲ್ಲಿಟ್ಟು, ವೇರ್ ದ ಸೊಸೈಟಿ ಈಸ್ ಹೆಡಿಂಗ್, ನಮ್ಮ ಇದನ್ನು ಹ್ಯೂಮನ್ ಸೈಕಾಲಜಿ ಏನು, ಯಾಕೆ ಈ ರೀತಿಯ ಘಟನೆಗಳು ಜಾಸ್ತಿ ಆಗ್ತಾ ಇವೆ, ಒಂದು ಸಮಾಜವಾಗಿ ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ. ಆಮೇಲೆ ಅದಷ್ಟು ಮಹಾನಗರಗಳಲ್ಲಿ ಒಂದು ಗುಮ್ನಾಮಿ ಇದೆ ಅಲ್ಲ ಭಾವನಾ, ಅದು ಯಾವಾಗಲೂ ಪ್ರಾಬ್ಲಮ್. ಯಾರ್ಯಾರನ್ನು ಗೊತ್ತಿಡಿಯಲ್ಲ, ಊರಲ್ಲಿ ರಿಲೇಟಿವ್ಸ್ ಊರಲ್ಲಿ ಇರ್ತಾರೆ, ಸಂಬಂಧಗಳಿರಲ್ಲ. ನೀವು ಸಣ್ಣ ಊರಲ್ಲಿ ಹಾಗಲ್ಲ, ಯಾರು ಯಾರ ಜೊತೆ ಓಡಾಡ್ತಿದ್ದಾರೆ, ಏನ್ ನಡೀತಾ ಇದೆ ಅನ್ನೋದು ಗೊತ್ತಿರುತ್ತೆ. ಅಂಡ್ 15-20 ದಿನ ಆದರೂ ಆಕೆ ಬಗ್ಗೆ ಯಾರು ವಿಚಾರಿಸಿಲ್ಲ ಅನ್ನೋದು ಕೂಡ. ಅಂಡ್ ಇದ್ರ ಜೊತೆಗೆ ಅರ್ಥ ಆಗ್ಬೇಕಾಗಿರೋದು, ಯಾವುದೇ ರಿಲೇಷನ್ಶಿಪ್ ಆಗಲಿ, ಫ್ರೆಂಡ್ಶಿಪ್ ಆಗಲಿ, ಏನಾಗಲಿ, ಯಾರ ಜೊತೆ ಏನು ಅನ್ನೋದ್ರ ಬಗ್ಗೆ ಒಂಚೂರು ಅಲರ್ಟ್ ಇರಬೇಕಾಗತ್ತೆ ಜನ. ಆಗಷ್ಟೇ ಇಂಥ ಕ್ರೌರ್ಯಗಳನ್ನು ತಡೆಯೋದು. ಶ್ರದ್ಧಾ ಪ್ರಕರಣವನ್ನೇ ತೆಗೆದುಕೊಳ್ಳಿ, ಪಾಪ ತಂದೆ ತಾಯಿಗೆ ಏನು ಗೊತ್ತೇ ಇರಲಿಲ್ಲ. ರೈಟ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.